हाय फ्रेंड्स सुमिस पाकशाले स्वागत इवत्तु काल रोटी माड़िदीनी काल रोटी हेंगू तोर्सकोड्तीनी कालिन सीजनली हसी काल बंदागा बटाणी कडले काळु अथवा अवरे काळल्ली माड्कोळ्ळुवंत रोटी इदु इदक्केनेन बेकु अंत नोड्कोळ्ळि तेंगिनकाई ओंद स्वल्प तुर्दिरुवंतद्दु हसिमेणसिनकाई खार माड्कोबेकागुत्ते ಒಂದು ಸ್ವಲ್ಪ ಉಪ್ಪು ಎಣ್ಣೆ 1 ಟೇಬಲ್ ಸ್ಪೂನ್ ಅಷ್ಟು ಹಸಿ ಕಡಲೆಕಾಳು ತಗೊಂಡಿದ್ದೀನಿ ನೀವು ಅವರೆಕಾಳು ಆಗಲಿ ಬಟಾಣಿ ಆಗಲಿ ಯಾವುದ್ರಲ್ಲಾದರೂ ಮಾಡ್ಕೋಬಹುದು 1 ಕಪ್ ಅಕ್ಕಿ ಹಿಟ್ಟಿಗೆ 2 ಕಪ್ ಕಡಲೆಕಾಳು ಬೇಕಾಗುತ್ತೆ ಈ ಹಸಿ ಕಡಲೆಕಾಳನ್ನ ಫಸ್ಟ್ ಬೇಯಿಸ್ಕೋಬೇಕು ಒಂದು ಸ್ವಲ್ಪ ಫ್ರೆಶ್ ಆಗಿರುವಂತ ಕರ್ಬೇವಿನ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚ ಹಾಕೋಬೇಕಾಗುತ್ತೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಬೇಕಾಗುತ್ತೆ ಹಸಿ ಮೆಣಸಿನಕಾಯಿನ ರುಬ್ಬಿ ಖಾರ ಮಾಡ್ಕೊಂಡಿದ್ದೀನಿ ಫಸ್ಟ್ ಕುಕ್ಕರ್ ಅಲ್ಲಿ ಕಡಲೆಕಾಳನ್ನ ಹಿಟ್ಟು ಬೇಯಿಸ್ಕೋಬೇಕು ಮೆತ್ತಗಾಗಂಗೆ ಕುಕ್ಕರ್ ಅಲ್ಲಿ ಹಿಟ್ಟು ಬೇಯಿಸೋದ್ರಿಂದ ಕಾಳು ಸ್ವಲ್ಪ ಮೆತ್ತಗೆ ಚೆನ್ನಾಗಾಗುತ್ತೆ ಇದನ್ನ ಬಗ್ಸಿ ನೀರೆಲ್ಲ ಸೆಪರೇಟ್ ಮಾಡ್ಕೊಂಡು ನೀರನ್ನ ಅಳ್ಕೋಬೇಕಾಗುತ್ತೆ ಅದೇ ನೀರನ್ನ ನಾನು ಹಿಟ್ ಬೇಯಕ ಹಾಕೊಂತೀನಿ ಒಂದು ಲೋಟ ಅಕ್ಕಿ ಹಿಟ್ಟಿಗೆ ಒಂದು ಲೋಟ ನೀರು ಬೇಕಾಗುತ್ತೆ ನೀರು ಕುದಿಯುವಾಗ ಕೊತ್ತಂಬರಿ ಸೊಪ್ಪು ಹಸಿಮೆಣಸಿನಕಾಯಿ ಖಾರ ಕರ್ಬೇವಿನ ಸೊಪ್ಪು ತೆಂಗಿನಕಾಯಿ ಎಲ್ಲ ಹಾಕೊಂಡು ನೀರು ಕುದಿ ಬಂದಮೇಲೆ ಒಂದು ಕಪ್ ಅಷ್ಟು ಅಕ್ಕಿ ಹಿಟ್ಟು ಹಾಕೊಂತೀನಿ ಉಪ್ಪನ್ನು ನೀರಿಗೆ ಹಾಕಿದಿನಿ ಲೋ ಫ್ಲೇಮ್ ಮಾಡ್ಕೊಂಡು ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕು ಅಕ್ಕಿ ಟಾಕಿ ಮಿಕ್ಸ್ ಮಾಡಿದ ಮೇಲೆ ಬೆಂದಿರುವಂತ ಕಡಲೆ ಕಾಳನ್ನು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಅಕ್ಕಿ ಟಾಕಿದ ಮೇಲೆ ಒಂದು ಸುತ್ತು ಕುದಿ ಬಂದ್ರೆ ಸಾಕು ಜಾಸ್ತಿ ಬೇಯಿಸಬಾರದು ಸ್ಟವ್ ಆಫ್ ಮಾಡ್ಕೊಂಡು ಇವಾಗ ಇದನ್ನ ಮಿಕ್ಸ್ ಮಾಡ್ಕೋಬೇಕು ಈ ತರ ಮಿಕ್ಸ್ ಮಾಡುವಾಗಲೇ ಬೆಂದಿರುವಂತ ಕಾಳು ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ರೊಟ್ಟಿ ರೆಡಿ ಇದೆ ಇದನ್ನ ರೊಟ್ಟಿ ತಟ್ಟುವಾಗ ಒಂದು ಸ್ವಲ್ಪ ನೀರು ಚುಮುಕಿಸಿಕೊಂಡು ನಮಗೆ ತಟ್ಟಕ್ಕೆ ಬೇಕಾಗುವಷ್ಟು ಮೆತ್ತಗೆ ಮಾಡ್ಕೋಬೇಕಾಗುತ್ತೆ ನೋಡಿ ಇಷ್ಟು ಮೆತ್ತಗಿದ್ರೆ ಸಾಕು ಒಂದು ಒಬ್ಬಟ್ಟು ಪೇಪರ್ ಮೇಲೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡು ಸವರ್ಕೋಬೇಕಾಗುತ್ತೆ ಇವಾಗ ರೊಟ್ಟಿ ತಟ್ಟಬೇಕು ಇದು ಮಾಮೂಲಿ ರೊಟ್ಟಿ ತರ ತೆಳ್ಳಗೆ ತಟ್ಟಬಾರದು ಒಂದು ಸ್ವಲ್ಪ ದಪ್ಪಕ್ಕೆ ಇರಬೇಕು ಯಾಕೆಂದ್ರೆ ಈ ರೊಟ್ಟಿ ಕಾಳ್ ಹಾಕಿ ಮಾಡಿರೋದ್ರಿಂದ ತೆಳ್ಳಗೆ ತಟ್ಟಕ್ಕೆ ಆಗೋದಿಲ್ಲ ಈ ತರ ತಟ್ಟಿದಾದ ಮೇಲೆ ಇನ್ನ ಒಂದು ಸ್ವಲ್ಪ ಕಾಳ್ ಜಾಸ್ತಿ ಬೇಕಂದ್ರೆ ಬೆಂದಿರುವಂತ ಕಾಳ್ನ ಒಂದು ಸ್ವಲ್ಪ ಸೆಪರೇಟ್ ಆಗಿ ಇಟ್ಕೊಂಡು ಗ್ಯಾಪ್ ಇರೋ ಕಡೆ ಈ ತರ ಕಾಳ್ಗಳನ್ನ ಸ್ಪ್ರೆಡ್ ಮಾಡ್ಕೊಂಡು ಪ್ರೆಸ್ ಮಾಡ್ಕೋಬೇಕು ಈ ರೊಟ್ಟಿಗೆ ಸಣ್ಣದಾಗಿ ಹೆಚ್ಚಿರುವಂತ ಈರುಳ್ಳಿ ಬೇಕಿದ್ರೂ ಹಾಕಬಹುದು ಈರುಳ್ಳಿ ಹಾಕೊಂಡ್ರೆ ಹಿಟ್ಟು ಬೆಂದ ಮೇಲೆ ರೊಟ್ಟಿ ತಟ್ಟುವಾಗ ಮಿಕ್ಸ್ ಮಾಡ್ಕೊಳ್ಳಿ ಇವಾಗ ಇದನ್ನ ಕೈ ಮೇಲೆ ರೊಟ್ಟಿನ ತಗೊಂಡು ಬಿಸಿಯಾಗಿರುವ ಹೆಂಚಿನ ಮೇಲೆ ರೊಟ್ಟಿ ಹಾಕೊಂಡು ಎಣ್ಣೆ ಹಾಕಿ ಸುಟ್ಕೋಬೇಕಾಗುತ್ತೆ ರೊಟ್ಟಿ ಸ್ವಲ್ಪ ದಪ್ಪ ಇರೋದ್ರಿಂದ ಉಲ್ಟಾ ಹಾಕೊಂಡು ಸುಡಬೇಕು ಎರಡೂ ಕಡೆನೂ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಫ್ಟಾಗಿ ಬೇಕಂದ್ರೆ ಸಾಫ್ಟಾಗಿ ಕ್ರಿಸ್ಪಿಯಾಗಿ ಬೇಕಂದರೆ ಕ್ರಿಸ್ಪಿಯಾಗಿ ಮಾಡ್ಕೋಬೋದು ಈ ಕಾಳು ರೊಟ್ಟಿಗೆ ಬೆಣ್ಣೆ ಜೊತೆ ತುಂಬ ಚೆನ್ನಾಗಿರುತ್ತೆ ನೀವು ಈ ರೆಸಿಪಿನ ಟ್ರೈ ಮಾಡಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಶೇರ್ ಮತ್ತು ಕಮೆಂಟ್ ಮಾಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ರಿಂಗ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್